18 ವರ್ಷಗಳ ಬಳಿಕ ಕನ್ನಡಿಗರ ಕನಸು ಅಂತೂ ನನಸಾಯಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗೆದ್ದು ಬೀಗ್ತು. ಮೋದಿ ಸ್ಟೇಡಿಯಂನಲ್ಲಿ ನಡೆದಿದ್ದಂತಹ IPL ಪಂದ್ಯ ಫೈನಲ್ನಲ್ಲಿ RCB ತಂಡ ಮಿಂಚಿತು. ದೇಶಾದ್ಯಂತ ಅಭಿಮಾನಿಗಳು ಗೆದ್ದ ಸಂಭ್ರಮವನ್ನ ಆಚರಿಸಿದರು. ಗಲ್ಲಿ ಗಲ್ಲಿಯಲ್ಲೂ ಮನೆ ಮನೆಗಳಲ್ಲೂ ವಿಜಯೋತ್ಸವ ಮನೆ ಮಾಡಿತ್ತು. ಸಿಹಿ ಹಂಚಿ ಪಟಾಕಿ ಸಿಡಿಸಿ ಎಲ್ಲರೂ ಕೂಡ ಸಂಭ್ರಮಿಸಿದರು. ಬೆಂಗಳೂರು, ಮಂಗಳೂರು, ಕಲಬುರಗಿ, ಬೆಳಗಾವಿ ಹೀಗೆ ಎಲ್ಲ ನೋಡಿದ್ರೂ ಕೂಡ, ಧಾರವಾಡ ಆಗಿರಬಹುದು, ತುಮಕೂರು, ಹೀಗೆ ರಾಜ್ಯಾದ್ಯಂತ ದೇಶಾದ್ಯಂತ ಸಂಭ್ರಮಿಸಿದರು. ವಿಜಯೋತ್ಸವವನ್ನ ಆಚರಿಸಿದರು. ಗಲ್ಲಿ ಗಲ್ಲಿಗಳಲ್ಲೂ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದರು. ಫೈನಲಿ ಕಪ್ ನಮ್ಮದೇ ಆಯ್ತು ಅನ್ನುವಂತಹ ಸಂತಸ. ಘೋಷವಾಕ್ಯ ಈಗಲಾದ್ರೂ ನಿಜ ಆಯ್ತಲ್ಲ, 18 ವರ್ಷಗಳ ಸುದೀರ್ಘ ತಪಸ್ಸು ಫಲಿಸ್ತಲ್ಲ ಅನ್ನುವಂತಹ ಸಂತಸ, ಆನಂದ. MG ರೋಡ್ ಆಗಿರಬಹುದು, ಬ್ರಿಗೇಡ್ ರೋಡ್ ಆಗಿರಬಹುದು, ಹರಿಶ್ಚಂದ್ರ ಘಾಟ್ ಆಗಿರಬಹುದು, ಹೀಗೆ ಬೆಂಗಳೂರಿನಲ್ಲೂ ಕೂಡ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. RCB ಪರವಾಗಿ ಘೋಷಣೆಗಳನ್ನ ಕೂಗಿದ್ರು. ಐತಿಹಾಸಿಕ ಗೆಲುವನ್ನ ಪಡೆದಂತಹ ಸಂಭ್ರಮವನ್ನ ಆಚರಿಸಿದ್ರು. ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಿದ್ರು. ನ್ಯೂ ಇಯರ್ ಸೆಲೆಬ್ರೇಷನ್ ಇರುತ್ತಲ್ಲ, ಆ ಮಾದರಿಯಲ್ಲಿ ಸಂಭ್ರಮಿಸಿದ್ರು. ದೀಪಾವಳಿ ರೀತಿಯಲ್ಲಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ರು. ಎಲ್ಲರಲ್ಲೂ ಕೂಡ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ದೇಶಾದ್ಯಂತ RCB ಫ್ಯಾನ್ಸ್ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಸಂಭ್ರಮಿಸಿದ್ರು. ಹಾಗೆ ರಾಜ್ಯದಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಬೆಂಗಳೂರು ನಗರದಲ್ಲಿ ಕೂಡ ಸಂಭ್ರಮಾಚರಣೆ, ಎಲ್ಲ ನೋಡಿದ್ರು ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದ್ರು. ಕೊನೆಯ ಓವರ್ ಆಗ್ತಿದ್ದಂತೆ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಎಲ್ಲಿ ನೋಡಿದ್ರು ಕೂಡ ಪಟಾಕಿಗಳ ಸದ್ದು ಕೇಳಿಬರ್ತಾ ಇತ್ತು. ದೇಶಾದ್ಯಂತ ಅಭಿಮಾನಿಗಳು ವಿಜಯೋತ್ಸವವನ್ನ ಆಚರಿಸಿದ್ರು. ರಾಯಲ್ ಚಾಲೆಂಜರ್ಸ್ ತಂಡ ಐತಿಹಾಸಿಕ ವಿಜಯವನ್ನ ದಾಖಲಿಸಿತ್ತು. 18 ವರ್ಷಗಳ ನಂತರ ಕಪ್ಪಿಗೆ ಮುತ್ತಿಟ್ಟಿತ್ತು.
ಈ ಗೆಲುವು ತಂಡಕ್ಕೆ RCB ತಂಡಕ್ಕೆ ಎಷ್ಟು ಮುಖ್ಯವಾಗಿತ್ತೋ ಹಾಗೆ ಅಭಿಮಾನಿಗಳಿಗೂ ಕೂಡ ಅಷ್ಟೇ ಮುಖ್ಯವಾಗಿತ್ತು. ಯಾಕೆಂದ್ರೆ ಎಲ್ಲರೂ ಕೂಡ ಇಷ್ಟು ವರ್ಷಗಳಿಂದಲೂ ಕೂಡ RCB ತಂಡವನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು. ಸೋಲ್ಲಿ ಗೆಲ್ಲಲಿ RCB ನಮ್ಮ ತಂಡ, ನಾವೇ ಆಡ್ತಿದ್ದೀವೇನೋ ಅನ್ನುವ ರೀತಿಯಲ್ಲಿ ಅಭಿಮಾನಿಗಳು ಸಪೋರ್ಟ್ ಮಾಡ್ತಾ ಇದ್ರು. RCB ಜರ್ಸಿಯನ್ನ ತೊಟ್ಟು ಸಂಭ್ರಮಿಸ್ತಾ ಇದ್ರು, ಫ್ಲಾಗ್ ಅನ್ನ ಹಿಡಿದು ಸಂಭ್ರಮಿಸ್ತಾ ಇದ್ರು. ಈ ಒಂದು ಕಪ್ಪಿಗಾಗಿ 18 ವರ್ಷಗಳಿಂದ ಹಪಹಪಿಸ್ತಾ ಇದ್ರು RCB ತಂಡ ಮಾತ್ರವಲ್ಲ, ಅಭಿಮಾನಿಗಳು ಕೂಡ. ಹಾಗಾಗಿ ಈ ಗೆಲುವನ್ನ ತಂಡ ಎಷ್ಟು ಸಂಭ್ರಮಿಸುತ್ತೋ ಅಭಿಮಾನಿಗಳು ಕೂಡ ಅಷ್ಟೇ ಸಂಭ್ರಮಿಸಿದ್ರು. ಗಲ್ಲಿ ಗಲ್ಲಿಯಲ್ಲಿ ಪಟಾಕಿಯನ್ನ ಸಿಡಿಸಿ ಪರಸ್ಪರ ಸಿಹಿಯನ್ನ ಹಂಚಿ ಶುಭಾಶಯವನ್ನ ಕೋರಿ ಸಂಭ್ರಮಿಸಿದ್ರು.